ನಾನು ಯಾವುದೇ ಕಾರಣಕ್ಕೂ ಬಿಜೆಪಿಗೆ ಸೇರ್ಪಡೆಯಾಗಲ್ಲ ಅಂತ ಉಡುಪಿಯಲ್ಲಿ ಸಚಿವ ಪ್ರಮೋದ್ ಮಧ್ವರಾಜ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬಿಜೆಪಿ ಮಾಜಿ ಶಾಸಕರೊಬ್ಬರು ನಾನು ಹೋಗೋಕೆ ಬಿಡಲ್ಲ, ನಾನು ಯಾವ ಕಾರಣಕ್ಕೂ ಬಿಜೆಪಿಗೆ ಹೋಗುವ ಪ್ರಶ್ನೆ ಇಲ್ಲ, ಬಿಜೆಪಿಗೆ ಹೋಗುವ ಗೇಟ್ ಬಂದಾದರೆ ಹೋಗೋದು ಹೇಗೆ, ನಾನು ಉಡುಪಿಯಿಂದ ಕಾಂಗ್ರೆಸ್ನಿಂದಲೇ ಸ್ಪರ್ಧಿಸ್ತೀನಿ, ಕಾಂಗ್ರೆಸ್ ಪಕ್ಷದ ಟಿಕೆಟ್ಗಾಗಿ ಈಗಾಗಲೇ ಅರ್ಜಿಯನ್ನು ಸಲ್ಲಿಸಿದ್ದೀನಿ, ಕಾಂಗ್ರೆಸ್ ಟಿಕೆಟ್ಗಾಗಿ 1 ಲಕ್ಷ ರೂಪಾಯಿ ಠೇವಣಿ ಕೂಡ ಇಟ್ಟಿದ್ದೀನಿ. ಹೀಗಂತ ಪ್ರಮೋದ್ ಮಧ್ವರಾಜ್ ಹೇಳಿದ್ದಾರೆ. ಉಡುಪಿ ಜಿಲ್ಲಾ ಕಾಂಗ್ರೆಸ್ನಲ್ಲಿ ಯಾವುದೇ ಸಮಸ್ಯೆ ಇಲ್ಲ, ಹಾಗಿದ್ದಾಗ ನಾನು ಬೇರೆ ಕಡೆ ಹೋಗ್ತೀನಿ ಅಂತ ಅಂದರೆ ಹೇಗೆ ಬಿಜೆಪಿಯವರಿಂದ ನನಗೆ ಕಿರುಕುಳ ಅನ್ನುವಂತಹ ಸಿಎಂ ಹೇಳಿಕೆಗೆ ಸಂಬಂಧಪಟ್ಟ ಹಾಗೆ ಈ ರೀತಿಯಾಗಿ ಉತ್ತರಿಸಿದ್ದಾರೆ. ಕಿರುಕುಳ ನನಗೇನಾಗಿಲ್ಲ, ಆ ಬಗ್ಗೆ ಮುಖ್ಯಮಂತ್ರಿ ಅವರನ್ನೇ ನೀವು ಕೇಳಿ ಅಂತ ಹೇಳಿದ್ದಾರೆ. ನನಗೆ ಯಾವುದೇ ರೀತಿಯ ಹಿಂಸೆ ಯಾರೂ ಕೂಡ ಕೊಟ್ಟಿಲ್ಲ ಅಂತ ಹೇಳೋ ಮೂಲಕ ಸಿಎಂ ಹೇಳಿಕೆಯನ್ನೇ ಇವರಿಲ್ಲಿ ಅಲ್ಲಗಳೆದಿದ್ದಾರೆ, ತಳ್ಳಿ ಹಾಕಿದ್ದಾರೆ. ಯಾವ ಅರ್ಥದಲ್ಲಿ ಸಿಎಂ ಹೇಳಿದ್ದಾರಂತಲೇ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ನಾನು ನಂಬರ್ ಒನ್ ಅಲ್ವಾ, ಹಾಗಾಗಿ ನನಗೆ ಡಿಮ್ಯಾಂಡ್ ಇದೆ, ನಾನು ಯಾವುದೇ ಒತ್ತಡಕ್ಕೂ ಕೂಡ ಮಣಿಯುವ ಪ್ರಶ್ನೆ ಇಲ್ಲ ಅಂತ ಉಡುಪಿಯಲ್ಲಿ ಸಚಿವ ಪ್ರಮೋದ್ ಮಧ್ವರಾಜ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮತ್ತೆ ಹೋಗೋ ಪ್ರಯತ್ನ ಕೂಡ ನಡೆಯೋದಿಲ್ಲ ಅಲ್ವಾ, ಅಲ್ಲಿ ತಡೆ ಇದ್ದಾಗ. ಈಗ ಗೇಟು ಓಪನ್ ಇದ್ರೆ ಮಾತ್ರ ನೀವು ಅಲ್ಲಿ ಹೋಗ್ಬೋದಾ ಬೇಡುವ ಅಂತ ನೋಡ್ತೀವಿ ಅಲ್ವಾ. ಒಂದು ಎರಡು ಯಾವುದಾದ್ರೂ ಒಂದು ನಿರ್ಧಾರ ತೆಗೆದುಕೊಳ್ಳಿ, ಆಚೆ ಹೋಗ್ಬೇಕಾ ಬೇಡುವ. ಆ ಗೇಟೇ ಬಂದಾಗಿದ್ರೆ, ಏ ಬೆಂಗಳೂರಿನಲ್ಲೂ ನಾನು ಚುನಾವಣೆ ನಿಲ್ಲೋದಲ್ಲ, ಡೆಲ್ಲಿಯಲ್ಲೂ ಚುನಾವಣೆ ನಿಲ್ಲೋದಲ್ಲ, ನಾನು ನಿಲ್ಲೋದಿದ್ರೆ ಚುನಾವಣೆ ನನಗೆ ಪಕ್ಷದ ಟಿಕೆಟ್ ಸಿಕ್ಕಿದ್ರೆ ಉಡುಪಿಯಲ್ಲೇ ನಿಲ್ಲೋದು.